ಜಿಲ್ಲೆಯಲ್ಲಿ ಕನ್ನಡ ಭವನದಲ್ಲಿ ರಕ್ತದಾನ ಶಿಬಿರವನ್ನು ಮಾಜಿ ಶಾಸಕರಾದ ದತ್ತಾತ್ರೇಯ ಪಾಟೀಲ್ ಅವರ ಹುಟ್ಟುಹಬ್ಬ ನಿಮಿತ್ತವಾಗಿ ಜಿಮ್ಸ್ ಬ್ಲಡ್ ಬ್ಯಾಂಕ್ ಸರ್ಕಾರಿ ಬ್ಲಡ್ ಬ್ಯಾಂಕ್ ವತಿಯಿಂದ ಮತ್ತು ರಕ್ಷಿತಾ ಇಂಟಿಗ್ರೇಟೆಡ್ ರೂರಲ್ ಆ್ಯಂಡ್ ಅರ್ಬನ್ ಡೆವಲಪ್ಮೆಂಟ್ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಕನ್ನಡ ಭವನದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು ಈ ರಕ್ತದಾನ ಶಿಬಿರಕ್ಕೆ ರಕ್ತದಾನ ಮಾಡಿದಂಥ ಮಲ್ಲಿಕಾರ್ಜುನ್ ಎಂ ಸಾಡಿಗೆಯವರು ಮತ್ತು ಎಲ್ಲ ಅವರ ಅಭಿಮಾನಿಯವರು ಹೊಂದದವ್ರಿಗೂ ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಚಿನ್ ಅವ್ರಿಗೂ ದಶರಥ್ ಕಲ್ಗುರ್ತಿ ಅಣ್ಣವ್ರಿಗೂ ಮತ್ತು ಇನ್ನುಳಿದ ಎಲ್ಲ ಮುಖಂಡರಿಗೂ ಮತ್ತು ಕಟ್ಟಿಮನಿ ವೈದ್ಯಾಧಿಕಾರಿ ಸರ್ ಅವರಿಗೂ ಜಗದೀಶ್ ಕಟ್ಟಿಮನಿ ಸರ್ ಅವರಿಗೂ ಮತ್ತು ವೈದ್ಯ ತಂಡದ ಅವರಿಗೆ ಅಭಿನಂದಿಸುತ್ತಾ ಇವತ್ತಿನ ದತ್ತಾತ್ರೇಯ ಪಾಟೀಲ್ ಇವರು ಜನಪ್ರಿಯ ಶಾಸಕರಾಗಿ ಅನೇಕ ಕಾರ್ಯಕ್ರಮಗಳು ಮಾಡಿ ಇವತ್ತು ಹಿಂದೆ ಅನೇಕ ಕೆಲಸ ಕಾರ್ಯಗಳು ಜಿಲ್ಲೆಗೆ ಮಾಡಿದ್ದಾರೆ. ಅದೇ ರೀತಿಗೆ ಅವರ ತಂದೆಯವರು ಮತ್ತು ಅವರ ತಾಯಿಯವರು ಕೂಡ ಜನಪರ ಕಾರ್ಯಕ್ರಮ ಮಾಡಿ ಶಾಸಕರಾಗಿ ಕಾರ್ಯನಿರ್ವಹಿಸಿ ಇವತ್ತಿಗೆ ಅವರು ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿರೋದರಿಂದ ಇವತ್ತು ಇದು ಬಡ ರೋಗಿಗಳಿಗೆ ಮತ್ತು ಬಡ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಇದು ಅನುಕೂಲ ಆಗಲಿ ಮತ್ತು ನೊಂದವರಿಗೆ ರಕ್ತದಾನವನ್ನು ಇದು ಮುಟ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟರು ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗ್ತೀನಿ. ಸುರೇಶ್ ಎಸ್ ಕಟ್ಟಿಮನಿ. ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ದತ್ತಾತ್ರೇಯ ಪಾಟೀಲ್ ಅವರ ಜನ್ಮದಿನದ ಅಂಗವಾಗಿ ಇಂದು ನಮ್ಮ ಸುರೇಶ್ ಕಟ್ಟಿಮನಿಯವರು ಸೋದರರು ಮತ್ತು ಮಲ್ಲಿಕಾರ್ಜುನ್ ಸಡಗಿ ಸೋದರರ ನೇತೃತ್ವದಲ್ಲಿ ಇವತ್ತು ದತ್ತಾತ್ರೇಯ ಪಾಟೀಲ್ ಅವರ ಜನ್ಮದಿನದ ಅಂಗವಾಗಿ ರಕ್ತದಿನ ಶಿಬಿರವನ್ನು ಇವತ್ತು ಜೇಮ್ಸ್ ಆಸ್ಪತ್ರೆ ಇರ್ಬೋದು, ಇನ್ನೊಂದು ರಕ್ಷಿತಾ ಇಂಟಿಗ್ರೇಟೆಡ್ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ರಕ್ತದಾನ ಶಿಬಿರವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ನಾನಾ ರೀತಿಯಾಗಿ ಇವತ್ತು ಮಾನ್ಯ ಶಾಸಕರ ಜನ್ಮದಿನವನ್ನು ಆಚರಣೆ ಮಾಡುತ್ತಿದ್ದು ಈಗಾಗಲೇ ಅನ್ನ ಸಂತರ್ಪಣೆ ನಮ್ಮ SC ಮೋರ್ಚಾ ಸೋದರರಂಥ ಮಲ್ಲಿಕಾರ್ಜುನ್ ಜಿನ್ಕೇರಿ ಅವರ ನೇತೃತ್ವದಲ್ಲಿ ಅನ್ನ ಸಂತರ್ಪಣೆ ಆಗಿರ್ಬೋದು, ಹಣ್ಣು ಹಂಪಲು ಆಗಿರ್ಬೋದು, ವಿವಿಧ ರೀತಿಯಲ್ಲಿ ಹಲವಾರು ಇವತ್ತು ಕಲಬುರಗಿ ನಗರದಲ್ಲಿ ಮಾನ್ಯ ಶಾಸಕರ ಜನ್ಮದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಇವತ್ತು ನಾವೆಲ್ಲ ಅಭಿಮಾನಿಗಳು ಆಚರಣೆ ಮಾಡುತ್ತಿದ್ದೇವೆ. ಮುಂದೆ ಬರುವಂಥ ದಿನಗಳಲ್ಲಿ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಮತ್ತೆ ಮುಂದೆ ಶಾಸಕರಾಗಿ ಸಚಿವರಾಗಿ ಈ ಭಾಗದ ಜನರ ಸೇವೆಯನ್ನು ಮಾಡಲಿಕ್ಕೆ ಶಕ್ತಿಯನ್ನು ತುಂಬಲಿ ಅಂಥೇಳಿ ನಮ್ಮ ಕಲಬುರಗಿ ಜನತೆಯ ಅಲ್ಲಿ ನಾನು ಮನವಿಯನ್ನು ಮಾಡುತ್ತಾ ಅವರಿಗೆ ಈ ಸಂದರ್ಭದಲ್ಲಿ ಶುಭ ಕೋರ್ತೇನೆ.